हलो स्टूडेंट्स कॉन्ट्रैक्ट अकाउंट 2015 ओके ना ಒಂದು ಪ್ರಾಬ್ಲಮ್ ಇದೆ 14 ಮಾರ್ಕ್ಸ್ ಗೆ ಇದು ಒಂದು ಸ್ವಲ್ಪ ಡಿಫರೆಂಟ್ ಆಗಿದೆ ಓಕೆನಾ ಈ ಡಿಫರೆಂಟ್ ಆಗಿರೋ ಕ್ವೆಶ್ಚನ್ ಮಾಡಿದ್ರೇನೆ ಒಂದು ಸ್ವಲ್ಪ ಡಿಫರೆಂಟ್ ಅಂತ ಅನ್ಸ್ಕೊಳ್ಳೋದು ನಾವು ಕರೆಕ್ಟಾ ಫಸ್ಟ್ ಕ್ವೆಶ್ಚನ್ ಓದ್ಬಿಡೋಣ ಮಿಸ್ಸಿಸ್ ಎಬಿಸಿ ಕಾಂಟ್ರಾಕ್ಟರ್ಸ್ ಲಿಮಿಟೆಡ್ ವರ್ ಎಂಗೇಜ್ಡ್ ಆನ್ ಒನ್ ಕಾಂಟ್ರಾಕ್ಟ್ ಡ್ಯೂರಿಂಗ್ ದ ಇಯರ್ ದಿ ಕಾಂಟ್ರಾಕ್ಟ್ ಪ್ರೈಸ್ ವಾಸ್ 40 lakh rupees The trial balance extracted from their books as on 31st March stood as follows. ನೋಡಿ ಟ್ರಯಲ್ ಬ್ಯಾಲೆನ್ಸ್ ಕೊಟ್ಟಿದ್ದಾರೆ ಟ್ರಯಲ್ ಬ್ಯಾಲೆನ್ಸ್ ಅಲ್ಲಿ ಎಲ್ಲರೂ ಕೇಳಿಸ್ಕೊಳ್ಬೇಕು ನಾನು ಮತ್ತೆ ಹೇಳಲ್ಲ ಟ್ರಯಲ್ ಬ್ಯಾಲೆನ್ಸ್ ಅಲ್ಲಿ ಡೆಬಿಟ್ ಬ್ಯಾಲೆನ್ಸ್ ಅಲ್ಲಿ ಇರತಕ್ಕಂತವು ಇಲ್ಲ ಅಸೆಟ್ಸ್ ಆಗಿರ್ತವೆ ಇಲ್ಲ ಎಕ್ಸ್ಪೆನ್ಸಸ್ ಆಗಿರುತ್ತೆ ಇಲ್ಲ ಅಸೆಟ್ಸ್ ಆಗಿರುತ್ತೆ ಇಲ್ಲ ಲಯಬಿಲಿಟೀಸ್ ಸಾರಿ ಎಕ್ಸ್ಪೆನ್ಸಸ್ ಆಗಿರುತ್ತೆ ಇಲ್ಲ ಅಸೆಟ್ಸ್ ಆಗಿರುತ್ತೆ ಕರೆಕ್ಟಾ ನಾವು ಕಾಂಟ್ರಾಕ್ಟ್ ಅಕೌಂಟ್ ಅಲ್ಲಿ ಯಾವುದೇ ಕಾರಣಕ್ಕೂ ಅಸೆಟ್ಸ್ ಅನ್ನ ತಗೊಳ್ಳಲ್ಲ ಕರೆಕ್ಟಾ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಯಾವುದೇ ಕಾರಣಕ್ಕೂ ಎಕ್ಸ್ಪೆನ್ಸಸ್ ನ ತಗೊಳ್ಳಲ್ಲ ಕರೆಕ್ಟಾ ನಾವು ಇಲ್ಲಿ ಅವನೇನ್ ಕೇಳಿದಾನೆ ಗೊತ್ತಾ ಎರಡೂ ಪ್ರಿಪೇರ್ ಮಾಡಿ ಅಂತ ಹೇಳಿದಾನೆ ಅರ್ಥ ಆಗ್ತಿದೆ ಪ್ರಿಪೇರ್ ಕಾಂಟ್ರಾಕ್ಟ್ ಅಂಡ್ ಬ್ಯಾಲೆನ್ಸ್ ಶೀಟ್ ಅಂತ ಹೇಳಿರೋದ್ರಿಂದ ನಾವು ಎರಡೂ ಅಕೌಂಟ್ ಮಾಡ್ತಾ ಇದೀವಿ ಅದಕ್ಕೆ ಟ್ರಯಲ್ ಬ್ಯಾಲೆನ್ಸ್ ಅಲ್ಲಿ ಡೆಬಿಟ್ ಅಲ್ಲಿರೋ ಅಮೌಂಟ್ಗಳು ಇಲ್ಲ ಅಸೆಟ್ಸ್ ಆಗಿರುತ್ತೆ ಇಲ್ಲ ಎಕ್ಸ್ಪೆನ್ಸಸ್ ಆಗಿರುತ್ತೆ ಕ್ರೆಡಿಟ್ ಸೈಡ್ ಅಲ್ಲಿ ಇದ್ರೆ ಇಲ್ಲ ಇನ್ಕಮ್ಸ್ ಆಗಿರುತ್ತೆ ಇಲ್ಲ ಲಯಬಿಲಿಟೀಸ್ ಆಗಿರುತ್ತೆ ಕ್ಲಿಯರ್ ಈಗ ಶೇರ್ ಕ್ಯಾಪಿಟಲ್ ಲಯಬಿಲಿಟಿ ಅಲ್ವಾ ಇದೆಯಾ ಕ್ರೆಡಿಟ್ ಸೈಡ್ ಅಲ್ಲಿ ನೋಡಿ ಈಗ ಫಸ್ಟ್ ಇಲ್ಲಿ ಶೇರ್ ಕ್ಯಾಪಿಟಲ್ ಎಷ್ಟಂತೆ 8 lakh rupees ಒಂದೇ ಸಾರಿ ಬರೆದು ಬಿಡ್ತಾ ಇದ್ದೀನಿ ನೆಕ್ಸ್ಟ್ ಸಂಡ್ರಿ ಕ್ರೆಡಿಟರ್ಸ್ ಎಷ್ಟೋ ಇದನ್ನ ಒಂದ್ ಕೆಲಸ ಮಾಡೋಣ ಇದನ್ನ ಇಲ್ಲಿ ಬರೀತೀನಿ ಬರೀಲ ಸಂಡ್ರಿ ಕ್ರೆಡಿಟರ್ಸ್ ಎಷ್ಟಪ್ಪ 80,000 ಆಮೇಲೆ ಏನಿದೆಯಪ್ಪ ಲ್ಯಾಂಡ್ ಅಂಡ್ ಬಿಲ್ಡಿಂಗ್ ಅಸೆಟ್ ಅಲ್ವಾ ಲ್ಯಾಂಡ್ ಅಂಡ್ ಬಿಲ್ಡಿಂಗ್ ಎಷ್ಟು 3,40,000 ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟಿದ್ಯಪ್ಪ 90,000 ಕರೆಕ್ಟಾ ನೆಕ್ಸ್ಟ್ ಏನಪ್ಪ ಇದೆ ಕಾಂಟ್ರಾಕ್ಟ್ ಅಕೌಂಟ್ ಕಾಂಟ್ರಾಕ್ಟ್ ಅಕೌಂಟ್ ಅಂದ್ರೆ ಎಕ್ಸ್ಪೆನ್ಸಸ್ ಆಗಿದೆ ಮೆಟೀರಿಯಲ್ ಗೆ ಎಷ್ಟಾಗಿದೆ ಮೆಟೀರಿಯಲ್ಸ್ ಗೆ 7,50,000 ಆಗಿದೆ ಪ್ಲಾಂಟ್ ಗೆ ಎಷ್ಟಾಗಿದೆ 2 lakhs ಆಗಿದೆ ಕರೆಕ್ಟಾ ನೆಕ್ಸ್ಟ್ ವೇಜಸ್ ಎಷ್ಟಾಗಿದೆ 10,50,000 ಆಗಿದೆ ಆಮೇಲೆ ಎಕ್ಸ್ಪೆನ್ಸಸ್ ಎಷ್ಟಾಗಿದೆ 50,000 ಆಗಿದೆ ಇದೆಲ್ಲ ಎಕ್ಸ್ಪೆನ್ಸಸ್ ಆಯ್ತು ನೆಕ್ಸ್ಟ್ ಕ್ಯಾಶ್ ರಿಸೀವ್ ಬೀಯಿಂಗ್ 80% ಆಫ್ ವರ್ಕ್ ಸರ್ಟಿಫೈಡ್ ಅಂತ ಕೊಟ್ಟಿದ್ದಾನೆ ಅಂದ್ರೆ ನೀವು ಕ್ಯಾಶ್ ಅನ್ನ ರಿಸೀವ್ ಮಾಡಿದಿರಂತೆ ಎಷ್ಟು 16 lakh rupees ದುಡ್ಡು ಬರಬೇಕಾಗಿದೆ ಬಂದಿಲ್ಲ ಬರಬೇಕಾಗಿರೋದೆಷ್ಟು 16 lakh ಹೆಂಗ 16 lakhನಂತೆ ಕಾಂಟ್ರಾಕ್ಟ್ ಪ್ರೈಸ್ ಅಲ್ಲ ವರ್ಕ್ ಸರ್ಟಿಫೈಡ್ ಇದೆ ಅಲ್ವಾ ಎಷ್ಟು ಕೆಲಸ ಕಂಪ್ಲೀಟ್ ಮಾಡಿದೀರಾ ಅದರ ಮೇಲೆ 80% 16 lakh ನಿಮಗೆ ಬರ್ತಾ ಇದೆ ಪ್ಲೀಸ್ ಟ್ರೈ ಟು ಅಂಡರ್ಸ್ಟ್ಯಾಂಡ್ 16 lakh rupees ಕಾಂಟ್ರಾಕ್ಟರ್ ಗೆ ಕಾಂಟ್ರಾಕ್ಟ್ ಇಂದ ದುಡ್ಡು ಬರಬೇಕಾಗಿದೆ ಹೆಂಗ 16 lakh ಬರಬೇಕು ಅಂತ ಹೇಳಿದ್ರೆ ವರ್ಕ್ ಸರ್ಟಿಫೈಡ್ ಇದೆ ಅಲ್ವಾ ವರ್ಕ್ ಕಂಪ್ಲೀಟ್ ಮಾಡಿದನಲ್ವಾ ಅದ್ರ ಮೇಲೆ 80% ಮಾತ್ರನೇ ಕಾಂಟ್ರಾಕ್ಟರ್ ಕೊಡೋದು ಇನ್ 20% ದುಡ್ಡು ಅವನ ಹತ್ರನೇ ಇಟ್ಕೊಂಡಿರ್ತಾನೆ ಮಿಕ್ಕಿದ ಕೆಲಸ ಕಂಪ್ಲೀಟ್ ಆದ್ಮೇಲೆ ಕೊಡ್ತೀನಿ ಅಥವಾ ಯಾವ್ದಾದ್ರು ಪೀಸ್ ಆಫ್ ವರ್ಕ್ ಸರಿಯಾಗಿ ಕಳಪೆ ಕೆಲಸ ಮಾಡಿದ್ರೆ ಅವನಿಗೆ ಬೈಕ್ ಬಿಟ್ಟು ದುಡ್ಡನ್ನ ಇಟ್ಕೊಳ್ಬಹುದು ಅನ್ನೋ ಉದ್ದೇಶಕ್ಕೋಸ್ಕರ ಸೆಕ್ಯೂರಿಟಿ ದುಡ್ಡು ಅಂತ ಇಟ್ಕೊಂಡಿರ್ತಾನೆ ಹಾಗಾದ್ರೆ ನನಗೆ ವರ್ಕ್ ಸರ್ಟಿಫೈಡ್ ಬೇಕು ಕರೆಕ್ಟಾ ಈ ವರ್ಕ್ ಸರ್ಟಿಫೈಡ್ ಯಾವ್ದದು ವರ್ಕ್ ಇನ್ ಪ್ರೋಗ್ರೆಸ್ ಅಂತ ಬಂದಿರುತ್ತೆ ಕರೆಕ್ಟಾ 16 lakh rupees ಇದೆಯಂತೆ ಕರೆಕ್ಟಾ ಇದು 80% ಕ್ಯಾಶ್ ರಿಸೀವ್ಡ್ ಆದ್ರೆ 100 rupees ವರ್ಕ್ ಸರ್ಟಿಫೈಡ್ ಎಷ್ಟು ಅಂತ ಕ್ಯಾಲ್ಕುಲೇಟ್ ಮಾಡ್ತೀನಿ ಎಷ್ಟು 20 lakh rupees ಈಗ ಇದಕ್ಕೆ ಇನ್ನೊಂದ್ಸರಿ ಹೇಳ ನಾನು ಕತೆ
ನೋಡಿ ಕಾಂಟ್ರಾಕ್ಟ್ ಅದು ಒಟ್ಟು 20 ಲಕ್ಷ ರೂಪಾಯಿ ಕೆಲಸ ಕಂಪ್ಲೀಟ್ ಮಾಡಿದಾನೆ ಅದಕ್ಕೆ ಕಾಂಟ್ರಾಕ್ಟ್ 16 ಲಕ್ಷ ಕೊಡ್ತೀನಿ ಅಂತ ಹೇಳಿದಾನೆ ಅದನ್ನ ಟ್ರಯಲ್ ಬ್ಯಾಲೆನ್ಸ್ ಅಲ್ಲಿ ಹೇಳಿರ್ತಕ್ಕಂತ ಆಲ್ ಆಫ್ ಯು ಗಾಟ್ ಇಟ್ ಅಲ್ಲಿಗೆ ಟ್ರಯಲ್ ಬ್ಯಾಲೆನ್ಸ್ ಅಲ್ಲಿರೋ ಅಮೌಂಟ್ ಗಳೆಲ್ಲ ಆಗೋದು ಏನಾದ್ರೂ ಇದೆಯಾ ಅದರಲ್ಲಿ ಏನು ಇಲ್ಲ ಈಗ ಅಡ್ಜಸ್ಟ್ಮೆಂಟ್ ಬಂದಿ ಅಲ್ಲೇ ಇರೋದು ನರಕ ಆಫ್ ದ ಪ್ಲಾಂಟ್ ಅಂಡ್ ಮೆಟೀರಿಯಲ್ಸ್ ಚಾರ್ಜ್ ಟು ದ ಕಾಂಟ್ರಾಕ್ಟ್ ಪ್ಲಾಂಟ್ ಕಾಸ್ಟಿಂಗ್ 30,000 ಅಂಡ್ ಮೆಟೀರಿಯಲ್ ಕಾಸ್ಟಿಂಗ್ 4,000 ವಾಸ್ ಡಿಸ್ಟ್ರಾಯ್ಡ್ ಬೈ ಅನ್ ಆಕ್ಸಿಡೆಂಟ್ ಅಂತ ಹೇಳ್ತಾರೆ ಇಲ್ಲಿ ಪ್ಲಾಂಟ್ ಕೊಟ್ಟಿದ್ವಿ ಮತ್ತೆ ಮೆಟೀರಿಯಲ್ಸ್ ಕಳಿಸಿದ್ವಿ ಅದರಲ್ಲಿ ಪ್ಲಾಂಟ್ ಒಂದಷ್ಟು ಅಮೌಂಟ್ 40,000 ರೂಪಾಯಿದು ಮೆಟೀರಿಯಲ್ ಒಂದು 30,000 ರೂಪಾಯಿದು ಏನಾಗಿದೆ ಅಂತ ಆಕ್ಸಿಡೆಂಟ್ ಅಲ್ಲಿ ನಾಶ ಆಗೋಗ್ಬಿಟ್ಟಿದೆ ಅದಕ್ಕೆ ನಾವೇನ್ ಮಾಡ್ತೀವಿ ಅಂದ್ರೆ ಬೈ ಪ್ಲಾಂಟ್ ಡಿಸ್ಟ್ರಾಯ್ಡ್ ಎಷ್ಟು 40,000 ರೂಪಾಯಿದು ಮೆಟೀರಿಯಲ್ ಡಿಸ್ಟ್ರಾಯ್ಡ್ ಎಷ್ಟು ರೂಪಾಯಿದು 70,000 ರೂಪಾಯಿದು ಅರ್ಥ ಆಗ್ತಾ ಇದೆ ಎಲ್ಲರಿಗೂ ಪಕ್ಕ ಅರ್ಥ ಆಯ್ತಾ ಎಲ್ಲರಿಗೂ ನೋಡಪ್ಪ ಪ್ಲಾಂಟ್ ಕಳಿಸಿದ್ವಿ ಮೆಟೀರಿಯಲ್ ಕಳಿಸಿದ್ವಿ ಇಲ್ಲಿ ಇದ್ಮೇಲೆ ಇಲ್ಲ ಅದು ಯೂಸ್ ಮಾಡಿರ್ಬೇಕು ಇಲ್ಲ ಸ್ಟೋರ್ಸ್ ವಾಪಸ್ ಕಳಿಸಿರ್ಬೇಕು ಇಲ್ಲ ಪ್ಲಾಂಟ್ ಎಂಡ್ ಆಫ್ ದ ಇಯರ್ ಅಲ್ಲಿ ಇರಬೇಕು ಎರಡೂ ಇಲ್ಲ ಯಾಕೆ ಮಾಯ ಆಗೋಗ್ಬಿಟ್ಟಿದೆ ಹೆಂಗೆ ಆಕ್ಸಿಡೆಂಟ್ ಆಗಿ ಮಾಯ ಆಗೋಗಿದೆ ಅರ್ಥ ಆಯ್ತಾ ನೆಕ್ಸ್ಟ್ ಪಾಯಿಂಟ್ ಓದೋಣ ಆನ್ 31st March ಪ್ಲಾಂಟ್ ವಿಚ್ ಕಾಸ್ಟ್ 40,000 ವಾಸ್ ರಿಟರ್ನ್ ಟು ದ ಸ್ಟೋರ್ಸ್ ಯಾವ ಡೇಟ್ ಅಲ್ಲಿ 31st March ಅಲ್ಲಿ ಅಂದ್ರೆ ವರ್ಷದ ಕೊನೆಯಲ್ಲಿ ಕರೆಕ್ಟ್ ಏನಪ್ಪ ಅದನ್ನು ನೋಡೋಣ ದ ವ್ಯಾಲ್ಯೂ ಆಫ್ ಮೆಟೀರಿಯಲ್ ಆನ್ ಸೈಟ್ ವಾಸ್ 30,000 ಯಾವುದು ಇದು 30 ಹೌದಾ ನಂಬರ್ಸ್ ಮಿಸ್ಟೇಕ್ ಆದ್ರೆ ಹೇಳ್ರಪ್ಪ ಯಾಕೆಂದ್ರೆ ನನ್ಗೂ ನಂಬರ್ ನೋಡಿ ನೋಡಿ ಎಲ್ಲ ಡಬಲ್ ಡಬಲ್ ಕಾಣಿಸುತ್ತೆ ಅದಕ್ಕೆ 30,000 24,000 ಓಕೆ ಇಲ್ಲಿ ಏನ್ ಹೇಳ್ತಾ ಇದ್ದೇನೆ ಅಂದ್ರೆ ಪ್ಲಾಂಟ್ 40,000 ರೂಪಾಯಿ ಪ್ಲಾಂಟ್ ನ ನಾವು ಎಲ್ಲಿ ಕಳಿಸ್ತಾ ಇದೀವಂತೆ ಸ್ಟೋರ್ಸ್ಗೆ ಕಳಿಸ್ಬಿಡ್ತಾ ಇದೀವಿ ನೋಡಿ ಒಂದ್ ನಿಮಿಷ ಹಾಗೆ ಕಳ್ಸೋಕ್ ಮುಂಚೆ ಅದ ಬೆಲೆ ಏನಾಗಿರುತ್ತೆ ಡಿಪ್ರಿಸಿಯೇಷನ್ ಆಗಿರುತ್ತೆ ಎಷ್ಟ್ ಪರ್ಸೆಂಟ್ ಆಗ್ತಾ ಇದೆ ಅಂತೆ 10% ಅಂತ ಹೇಳ್ತಾ ಇದ್ದಾರೆ ಕರೆಕ್ಟಾ 10% ಎಷ್ಟ್ ಬರುತ್ತೆ 4,000 ಬರುತ್ತೆ ಹಾಗಾದ್ರೆ ಅದರ ಇವತ್ತಿನ ಬೆಲೆ ಎಷ್ಟು 36,000 ರೂಪಾಯಿ ಪ್ಲಾಂಟ್ ಅನ್ನ ಎಲ್ಲಿ ಕಳಿಸ್ತಾ ಇದೀವಿ ಸ್ಟೋರ್ಸ್ ಗೆ ಕಳಿಸ್ತಾ ಇದೀವಿ ಅದೇ ತರ ಓಕೆನಾ ಮೆಟೀರಿಯಲ್ಸ್ ನು ಕೂಡ ಎಲ್ಲಿ ಕಳಿಸ್ತಾ ಇದೀವಂತೆ ಮೆಟೀರಿಯಲ್ಸ್ ಸೈಟ್ ಹತ್ರ ಇನ್ನು ಎಷ್ಟಿದೆ ಅಂತ ಮೆಟೀರಿಯಲ್ಸ್ 30,000 ರೂಪಾಯಿ ಇದೆಯಂತೆ ಒಂದ್ ನಿಮಿಷ ಈಗೆಲ್ಲಾರ್ಗು ಅರ್ಥ ಆಗುತ್ತೆ ನೋಡಿ ನೋಡೋ ರಂಜಿತ್ ಒಟ್ಟು 7.5 ಲಕ್ಷ ರೂಪಾಯಿ ಮೆಟೀರಿಯಲ್ ನ ಸೈಟ್ ಹತ್ರ ಕಳಿಸಿದ್ವಿ ಸ್ಟೋರ್ಸ್ ಇಂದ ಅದರಲ್ಲಿ ಬಿಗಿನಿಂಗ್ ಅಲ್ಲೇ 24,000 ರೂಪಾಯಿ ಮೆಟೀರಿಯಲ್ ಸುಟ್ಟೋಯ್ತು ಡಿಸ್ಟ್ರಾಯ್ ಆಗೋಯ್ತು ಲಾಸ್ಟ್ ಅಲ್ಲಿ ಹೋಗಿ ನೋಡಿದ್ರೆ ಇನ್ನ ಮೆಟೀರಿಯಲ್ ಸಿಕ್ತು 30,000 ಇನ್ ಮಿಕ್ಕಿದ ಮೆಟೀರಿಯಲ್ ಏನ್ ಮಾಡಿದ್ವಿ ಅಂದ್ರೆ ಯೂಸ್ ಮಾಡಿದ್ವಿ ಅರ್ಥ ಆಗ್ತಾ ಇದೆಯಾ ಅದೇ ತರನೇ 2 ಲಕ್ಷ ರೂಪಾಯಿ ಪ್ಲಾಂಟ್ ಇತ್ತು ಎಷ್ಟಿತ್ತು 2 ಲಕ್ಷ ರೂಪಾಯಿ ಪ್ಲಾಂಟ್ ಇತ್ತು ಅದರಲ್ಲಿ 30,000 ರೂಪಾಯಿ ಪ್ಲಾಂಟ್ ನಾಶ ಆಗೋಯ್ತು ಬೆಂಕಿ ಬಿತ್ತು ಏನಾಗಿ ನಾಶ ಆಗೋಯ್ತು ಅಲ್ಲಿಗೆ ಇನ್ನೆಷ್ಟಪ್ಪ ಒಟ್ಟು 1,70,000 ರೂಪಾಯಿ ಆ 1,70,000 40,000 ರೂಪಾಯಿ ಪ್ಲಾಂಟ್ ಅನ್ನ ಎಲ್ಲಿ ಕಳಿಸಿದೀವಿ ಸ್ಟೋರ್ಸ್ ಕಳಿಸಿದ್ವಿ ಈಗ ಕ್ಯಾಲ್ಕುಲೇಷನ್ ಮಾಡಬೇಡವಾ ನೋಡಿ 2 ಲಕ್ಷದಲ್ಲಿ ಹೌದಾ 30,000 ಪ್ಲಾಂಟ್ ನಾಶ ಆಯ್ತು 1,70,000 ಇರಬೇಕಾಗಿತ್ತು 40 ಸ್ಟೋರ್ಸ್ ಕಳಿಸ್ಬಿಟ್ಟಿದೀವಿ ಇನ್ನ 1,30,000 ಎಲ್ಲಿರುತ್ತೆ ಸೈಟ್ ಹತ್ರನೇ ಬಿದ್ದಿರುತ್ತೆ ಬಿದ್ದಿರುತ್ತಾ ಇವಾಗ ಬಿದ್ದಿರುತ್ತಾ ಹಾಗಾದ್ರೆ ಮೆಟೀರಿಯಲ್ಸ್ ಸಾರಿ ಪ್ಲಾಂಟ್ ಅಂಡ್ ಸೈಟ್ ಓಕೆನಾ ಎಷ್ಟಿತ್ತಪ್ಪ 1,30,000 ಇದ್ರದ್ದು ಡಿಪ್ರಿಸಿಯೇಷನ್ ಕಳಿಬೇಕಲ್ವಾ ಎಷ್ಟ್ ಬರುತ್ತೆ 13,000 ಬರುತ್ತೆ ಅಲ್ಲಿಗೆ 1,17,000 ರೂಪಾಯಿ ಪ್ಲಾಂಟ್ ಇದೆ ಅಂತ ಆಯ್ತು ಓಕೆನಾ ಮತ್ತೆ ಇನ್ನೊಂದು ಪಾಯಿಂಟ್ ಕೊಟ್ಟ ನೋಡಿ ಲಾಸ್ಟ್ ಪ್ಯಾರಾಗ್ರಾಫ್ ಅಲ್ಲಿ
The cost of work done but not certified. Idana work uncertified anta karithivi. Ishtu 20000. Correct enappa? Ishtu barudra? Barudra illa. Ishtu barud mele sunne irabardu. Balance sheet kate nodbeku. Yenayitu balance sheet kate? Avdu illo. Iga first plant tagombana. Ishtittu original age. 2 lakh ayitu. Correct enappa? ಇದರಲ್ಲಿ ಡಿಸ್ಟ್ರಾಯ್ಡ್ ಎಷ್ಟೋಯ್ತು? ನೀನು ತಪ್ಪ ಹೇಳ್ತೀಯಾ? ಅಲ್ಲಿಗೆ ಒಟ್ಟು 1,70,000 ರೂಪಾಯಿ ಪ್ಲಾಂಟ್ ಇತ್ತು. ಕರೆಕ್ಟಾ? ಅದರದ್ದು ಡಿಪ್ರಿಸಿಯೇಷನ್ ಇಲ್ಲೇ ಚಾರ್ಜ್ ಮಾಡಿದೀವಿ, ಇಲ್ಲೇ ಚಾರ್ಜ್ ಮಾಡಿದೀವಿ. ಹಾಗಾದ್ರೆ ಇದ್ರ ಮೇಲೆ 10% ಡಿಪ್ರಿಸಿಯೇಷನ್ ಮಾಡಿದ್ರೆ ಅಷ್ಟೇ ಬರುತ್ತಾ? ಅಷ್ಟೇ ಬರ್ತಾ ಇದೆ. ಕರೆಕ್ಟಾ? ಹಾಗಾದ್ರೆ ಇನ್ನ 1,63,000 ರೂಪಾಯಿ ಪ್ಲಾಂಟ್ ಅಲ್ಲೇ ಇರುತ್ತೆ. ಇದಕ್ಕೆ ಇನ್ನೂ ಕ್ರಾಸ್ ವೆರಿಫಿಕೇಶನ್ ಅಂದ್ರೆ 36 + 1,17 1,63 ಅಲ್ಲಿ ಅಕೌಂಟ್ ಅಲ್ಲಿ ಇರುತ್ತೆ. ಇದೇ ಎಲ್ಲಾರು ತಪ್ಪು ಮಾಡೋದು. ಒನ್ ಲ್ಯಾಕ್ 53 ಉಳಿಯುತ್ತೆ. ಓಕೆನಾ? ಕ್ಲಿಯರಾ? ಫೈನ್. ಇದಾದ್ಮೇಲೆ ಇನ್ನೇನ್ ನೋಡ್ಬೇಕು ಸರ್ ಅಂದ್ರೆ ಮೆಟೀರಿಯಲ್ಸ್. ಓಕೆನಾ? ಏನಾಗಿದೆ? ಸೈಟ್ ಹತ್ರ ಇರೋದು ಹೌದಾ? ಇಲ್ಲಿ ತೋರಿಸಿ ಮೆಟೀರಿಯಲ್ಸ್ ಆಟ್ ಸೈಟ್ ಎಷ್ಟಿದೆ ಅಂತ. ಇನ್ನ ಅಸೆಟ್ ತಾನೆ ಅದು? ಅಸೆಟ್ ಅಲ್ವಾ ಹೇಳಿ? ಅಸೆಟ್. ಕರೆಕ್ಟ್. ಎಸ್. ಅಲ್ಲಿಗೆ ನಾವು ಮಾಡಿರೋದು ಅಷ್ಟು ಕ್ಲಿಯರ್ ಆಗಿದೆ. ಈಗೇನ್ ಮಾಡೋಣ ಅಂತ ಹೇಳಿದ್ರೆ ಪ್ರಾಫಿಟ್ ಲಾಸ ಅಂತ ನೋಡೋಣ. ಓಕೆನಾ? ಹೇಳಿ ಬೇಗನೆ. ಪ್ರಾಫಿಟ್ ಬಂದಿರುತ್ತೆ 22,57,000 ಮೈನಸ್ ಮಾಡಿದ್ರೆ 2,07,000. ಇದನ್ನೇನಂತ ಕರಿತೀವಿ? ನೋಷನಲ್ ಪ್ರಾಫಿಟ್ ಕ್ಯಾರಿಡ್ ಆನ್ by notional profit brought down 2,07,000. correct anappa? Iga ee notional profit nalli ondast amount anna profit and loss account ge ondast amount anna reserve ge aagbeku. Iga one nimsha nodi ellarunu contract price eshtik iradappa? 40 lakh. Nodi first paragraph alli helidane contract price was 40 lakh. ಇದರಲ್ಲಿ ಅರ್ಧ ಎಷ್ಟಪ್ಪ ಮೋನಿ? ವರ್ಕ್ ಸರ್ಟಿಫೈಡ್ ಎಷ್ಟಪ್ಪ? ಎಕ್ಸಾಕ್ಟ್ ಹೌದಾ? 50% ಎಕ್ಸಾಕ್ಟ್ ಇದ್ದು ಅಥವಾ ಅದಕ್ಕಿಂತಲೂ ಜಾಸ್ತಿ ಇದ್ರೆ 2/3 ಟ್ರಾನ್ಸ್ಫರ್ ಮಾಡ್ತೀವಿ. 50 ಲಕ್ಷಕ್ಕಿಂತಲೂ 50% ಜಾಸ್ತಿ ಇರಬೇಕು ಅಂತೇನಿಲ್ಲ. 50 ಅಥವಾ ಅದಕ್ಕಿಂತಲೂ ಜಾಸ್ತಿ. ಹಾಗಾದ್ರೆ 2,07,000 × 2/3 into cash received by cash received ಎಷ್ಟು? 80% ಅಂತ ಅವನೇ ಹೇಳ್ತಾ ಇದ್ದಾನೆ. ಎಷ್ಟು ಬರುತ್ತೆ ಹೇಳಿ? 1,10,400. ಇದು ಉಳಿದಿದ್ದು ಏನ್ ಬರುತ್ತೆ? ರಿಸರ್ವ್ ಗೆ ಟ್ರಾನ್ಸ್ಫರ್ ಮಾಡ್ತೀವಿ. 96,600 ಇದು ಬ್ಯಾಲೆನ್ಸಿಂಗ್ ಫಿಗರ್. ಓಕೆನಾ? ಈಗ ಸರ್ ಇನ್ನೇನು ಉಳಿದಿದೆ ಸರ್, ಏನಾದ್ರು ಮಾಡ್ಬೇಕಾ? ಎಸ್, ಮಾಡಬೇಕು. ಇದಕ್ಕೆ ವರ್ಕ್ ಇನ್ ಪ್ರೋಗ್ರೆಸ್, ಇದರಲ್ಲಿ ವರ್ಕ್ ಸರ್ಟಿಫೈಡ್ 20 ಲಕ್ಷ. ಕರೆಕ್ಟ್ ಏನಪ್ಪ? ವರ್ಕ್ ಅನ್ಸರ್ಟಿಫೈಡ್ 20,000. ಕರೆಕ್ಟಾ? ಒಟ್ಟು ಎಷ್ಟಾಯ್ತು? 20,20,000. ಇದರಲ್ಲಿ ಎಷ್ಟು ಕ್ಯಾಶ್ ರಿಸೀವ್ ಮಾಡ್ಬಿಟ್ಟಿದೀವಿ? 16 ಲಕ್ಷ. ಇನ್ನು ಎಷ್ಟು ಬರಬೇಕು? 4,20,000. ಇದರಲ್ಲಿ ರಿಸರ್ವ್ ಎಷ್ಟು ಇಟ್ಟಿದ್ದೀವಿ? 96,600 ಮೈನಸ್ ಮಾಡಿ ಉಳಿದಿರೋದನ್ನ ಔಟರ್ ಕಾಲಮ್ ಅಲ್ಲಿ ಹಾಕಿ. ಬಂತಾಯಿಸ್ತು? ಇಷ್ಟು ಬಂತು ಸರ್. ಇನ್ನೊಂದು ಪಾಯಿಂಟ್ ಬಿಟ್ಬಿಟ್ಟಿದೀರ. ಏನದು ಅಂದ್ರೆ ರಿಸರ್ವ್ ಏನೋ ಇಲ್ಲಿ ಅಡ್ಜಸ್ಟ್ ಮಾಡಿದ್ವಿ, ಈ ಪ್ರಾಫಿಟ್ ಏನ್ ಮಾಡೋದು ಸರ್ ಅಂತ ಕೇಳಿದ್ರೆ ಇಲ್ಲಿ
profit and loss account 1,10,400 correct ah idu net profit alla yakena is labha bandittu ee labdalli plant matte material eradu nasha agittalva agitto illvo adrinda loss agitto illvo namge esta agide ottu 54000 rupay loss agide hagadre ee next barutte net profit 56,400 barutte eradu iga total check maadi tally aagbeku aagila andre o illa isappa 9,36,400 one side bantu ee side kuda 9,36,400 de bartha ide okay na ist maadidre 14 marks baruthe okay na pa sanjay sir request mail maadidini